ಈ ಒಂದು ಕ್ವಶನ್ ನಮ್ಮ ತಲೆಯಲ್ಲಿ ಯಾವಾಗಾದರೂ ಬಂದಿರುತ್ತೆ, ಭೂಮಿ ಒಳಗಡೆ ಏನಿದೆ? ಯಾಕಂದರೆ ನಾವು ಮನುಷ್ಯರು ಭೂಮಿ ಮೇಲೆ ಇದ್ದೀವಿ, ಭೂಮಿ ಒಳಗಡೆ ಏನಿದೆ? ನಾವು ನಾರ್ಮಲ್ ಪೀಪಲ್ ಇಮ್ಯಾಜಿನ್ ಮಾಡೋ ಪ್ರಕಾರ ಭೂಮಿ ಒಳಗಡೆ ಲಾವಾ ಇರ್ಬೋದು, ಇಲ್ಲ ಬೇರೆ ಏನಾದರೂ ಇರ್ಬೋದು. ಬಟ್ ವಿ ಆರ್ ರಾಂಗ್ ಆನ್ ದಿಸ್ ಪಾಯಿಂಟ್. ಇದನ್ನು ಕಂಡುಹಿಡಿಯೋಕ್ಕೆ ರಷ್ಯಾ 1970ಯಲ್ಲಿ ಒಂದು ಬೋರ್ವೆಲ್ ಡಿಗ್ ಮಾಡುತ್ತೆ. ಆ ಬೋರ್ವೆಲ್ 12,266 ಕಿಲೋಮೀಟರ್ಸ್ ಉದ್ದ ಇರುತ್ತೆ. ಅಲ್ಲಿರೋ ಪೀಪಲ್ ಏನು ಇಮ್ಯಾಜಿನ್ ಮಾಡ್ತಾರೆ ಅಂದರೆ, ಭೂಮಿ ಒಳಗಡೆ ಏನಿರುತ್ತೆ? ಏನೂ ಇರಲ್ಲ, ಸುಮ್ಮನೆ ಖಾಲಿ, ನೋ ಸೌಂಡ್ಸ್, ಬರೀ ವ್ಯಾಕ್ಯೂಮ್ ಇರುತ್ತೆ. ಬಟ್ ದೇ ವೇರ್ ಆಲ್ಸೋ ರಾಂಗ್. ಡಿಗ್ ಮಾಡಿದಾದ್ಮೇಲೆ ಒಂದು ಸರ್ವೆ ಟೀಮ್ ಬರುತ್ತೆ, ಬಂದು ಒಂದು ಮೈಕ್ರೋಫೋನ್ ತಗೊಂಡು ಆ ಮೈಕ್ರೋಫೋನ್ನ ಆ ಬೋರ್ವೆಲ್ ಒಳಗಡೆ ಬಿಡ್ತಾರೆ. ಆಗ ಅವ್ರಿಗೆ ಈ ಸೌಂಡ್ಸ್ ಕೇಳಿಸ್ತು. ಈ ಸೌಂಡ್ಸ್ ಕೇಳಿ ನಿಮಗೆ ಅನಿಸ್ತು? ಕಮೆಂಟ್ ಬಿಲೋ.